ಹಾಯ್ ಹಲೋ ನಮಸ್ತೆ ವೆಲ್ಕಮ್ ಟು ಎಸ್ ವಿ ಎಲೆಕ್ಟ್ರಾನಿಕ್ಸ್. ಇದು ನನ್ನ ಪಿ ಸಿ ಸೆಟಪ್. ಈ ಪಿ ಸಿ ಸೆಟಪ್ನ ವಿಡಿಯೋ ಇವತ್ತು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಕ್ಯಾಬಿನೆಟಲ್ಲಿ ಇಷ್ಟೆಲ್ಲ ಪಾರ್ಟ್ಸ್ನ ಫಿಕ್ಸ್ ಮಾಡಿ ಒಂದು ಕ್ರಿಯೇಟರ್ ಪಿ ಸಿ ಬಿಲ್ಡ್ ಮಾಡಿದ್ದೀನಿ. ನೀವು ಯೂಟ್ಯೂಬಲ್ಲಿ ಎಲ್ಲೇ ನೋಡಿದ್ರು ಬರೀ ಗೇಮಿಂಗ್ ಪಿ ಸಿ ಅಂತಲೇ ಬರುತ್ತೆ. ಕ್ರಿಯೇಟರ್ಗೋಸ್ಕರ ಯಾವುದೇ ಪಿ ಸಿಗಳು ಅಷ್ಟು ಪರ್ಫೆಕ್ಟಾಗಿ ತೋರಿಸಿಲ್ಲ. ಕ್ರಿಯೇಟರ್ಸ್ಗೆ ಅಂತ ಮಾಡಿರೋದೆಲ್ಲ ಹೈ ಎಂಡ್ ಬಜೆಟಲ್ಲಿದೆ. ನಾನು ಲೋ ಬಜೆಟಲ್ಲಿ ಈ ಕಾಂಪೊನೆಂಟ್ಸ್ನ ಯೂಸ್ ಮಾಡಿ ಬೇಸಿಕ್ ಟಾಪ್ ಎಂಡ್ ಕ್ರಿಯೇಟರ್ ಪಿ ಸಿನ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ನೋಡ್ಬೋದು, ಮದರ್ ಬೋರ್ಡು Gigabyte B450M ಮದರ್ ಬೋರ್ಡ್ ಯೂಸ್ ಮಾಡಿದ್ದೀನಿ. ಈ ಮದರ್ ಬೋರ್ಡ್ನ MRP ಬಂದು 9100 ರೂಪೀಸ್ ಇದೆ. ನಾನು ನಿಮಗೆ ಲಾಸ್ಟಲ್ಲಿ MRP, ಆನ್ಲೈನ್, ಆಫ್ಲೈನ್ ಪ್ರೈಸ್ ಮೂರನ್ನು ತೋರಿಸ್ತೀನಿ. ಈ ಒಂದು ಮದರ್ ಬೋರ್ಡಲ್ಲಿ ನೀವು ಇಲ್ಲಿ ನೋಡ್ಬೋದು, ಇದು ಮದರ್ ಬೋರ್ಡ್ನ ಸ್ಟ್ರಕ್ಚರ್. ಇದರಲ್ಲಿ ಏನೂ ಕಮ್ಮಿ ಇಲ್ಲ, ಎಲ್ಲ ನಮ್ಗೆ ಬೇಕಾದಷ್ಟು ಏನೇನಿದೆ ಎಲ್ಲ ಇದೆ. ವೈಫೈ ಒಂದಿಲ್ಲ, ವೈಫೈಗೆ ಬದಲಾಗಿ ಈಥರ್ನೆಟ್ ಇದೆ. ಈಥರ್ನೆಟ್ಟು ತುಂಬ ಅಂದರೆ ತುಂಬ ಫಾಸ್ಟ್ ಆಗಿದೆ. ಅದನ್ನ ವಿಡಿಯೋ ನೆಕ್ಸ್ಟ್ ಇದರಲ್ಲಿ ಮಾಡ್ತೀನಿ, ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಪ್ಲಸ್ ಇದರಲ್ಲಿ NVMe ಸ್ಲಾಟ್ ಇದೆ ಮತ್ತು ಡಿಜಿಟಲ್ VRM ಸೊಲ್ಯೂಷನ್ ಇದೆ. ನೆಕ್ಸ್ಟು ಇದರಲ್ಲಿ ಮೇಯ್ನು ಪ್ರೊಸೆಸರ್ ಯೂಸ್ ಮಾಡ್ತಾ ಇರೋದು AMD Ryzen 5 5600X. ಇದರಲ್ಲಿ ಯಾವುದೇ ರೀತಿ ಗ್ರಾಫಿಕ್ಸ್ ಕಾರ್ಡ್ ಇರೋದಿಲ್ಲ. ಇದು 6 ಕೋರ್ 12 ಥ್ರೆಡ್ಸ್ ಪ್ರೊಸೆಸರ್ ಆಗಿದೆ. ಮತ್ತು ಇದ್ರ ಜೊತೆ ಒಂದು ಸ್ಟಾಕ್ ಕೂಲರ್ ಕೂಡ ಕೊಡ್ತಾರೆ. ಈ ಸ್ಟಾಕ್ ಕೂಲರ್ ತುಂಬ ಉಪಯೋಗ ಆಗುತ್ತೆ. ಸ್ಟಾಕ್ ಕೂಲರು ಸಾಕು, ಮದರ್ ಬೋರ್ಡ್ಗೆ ಈ ವರ್ಕ್ಗೆ ಸ್ಟಾಕ್ ಕೂಲರ್ ಸಾಕು, ಯಾವುದೇ ಲಿಕ್ವಿಡ್ ಕೂಲರ್ ಅವಶ್ಯಕತೆ ಇರೋದಿಲ್ಲ. ಇದರ MRP ಬಂದು 42,000 ರೂಪೀಸ್ ಇದೆ. ಮತ್ತು ಆನ್ಲೈನ್ ಪ್ರೈಸ್ ನೋಡೋದಾದರೆ 18,990 ರೂಪೀಸ್ ಇದೆ. ಮತ್ತು ಇದರಲ್ಲಿ NVMe ಯೂಸ್ ಮಾಡ್ತಾಯಿದ್ದೀನಿ. NVMe ಕ್ರೂಷಿಯಲ್ ಕಡೆಯಿಂದ 250 GB P2 ಅಂತ ಮಾಡಲ್ ನಂಬರ್. ಇದ್ರ ಪ್ರೈಸು ನೀವು ಇಲ್ಲಿ ನೋಡ್ಬೋದು, ಮತ್ತು ಆನ್ಲೈನ್ ಪ್ರೈಸ್ ಸಹ ನೋಡ್ಬೋದು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ರ್ಯಾಮ್ ಬಂದುಬಿಟ್ಟು XPG ಕಡೆಯಿಂದ ಸ್ಪೆಕ್ಟ್ರಿಕ್ಸ್ D60G ಯೂಸ್ ಮಾಡ್ತಾಯಿದ್ದೀನಿ. ಇದು 3200 MHz ಕ್ಲಾಕ್ ಫ್ರೀಕ್ವೆನ್ಸಿ ಇದೆ. 88 GBದು 2 ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಪ್ರೈಸ್ ನೀವು ಇಲ್ಲಿ ನೋಡ್ಬೋದು, 10,000 ರೂಪೀಸ್ ಇದೆ ಆನ್ಲೈನ್ ಪ್ರೈಸು. ಮತ್ತು ಇದರ MRP ನೋಡೋದಾದರೆ 14,000 ಇದೆ. ನೆಕ್ಸ್ಟ್ ನಮ್ಮ ಮೇನ್ ಪಾರ್ಟ್ ಬಂದು ಗ್ರಾಫಿಕ್ಸ್ ಕಾರ್ಡ್ ಬಂದು ತುಂಬ ಇಂಪಾರ್ಟೆಂಟ್ ನಮ್ಮ ಪಿ ಸಿಯಲ್ಲಿ ಅರ್ಧ ಕಾಸ್ಟ್ ಅದೇ ಆಗೋಗುತ್ತೆ. ಆ ಕಾರಣದಿಂದ ನಾನು ಇನ್ನು 8 GB ಗ್ರಾಫಿಕ್ ಕಾರ್ಡ್ ಫ್ಯೂಚರ್ಗೋಸ್ಕರ ತೊಗೊಂಡಿದ್ದೀನಿ. ಕ್ರಿಯೇಟರ್ಸ್ಗೆ 4K ಕ್ರಿಯೇಟರ್ಸ್ಗೆ 1660 ಸೂಪರ್ ಗ್ರಾಫಿಕ್ ಕಾರ್ಡ್ ಸಾಕು. ಅದೇ ಜಾಸ್ತಿ ಆಗೋಯಿತು, 1660ನೇ ಜಾಸ್ತಿ ಆಗೋಯಿತು. ನನಗೆ 1660 ಮತ್ತು ಇದಕ್ಕೆ ಪ್ರೈಸ್ ಸ್ವಲ್ಪ ಡಿಫ್ರೆನ್ಸ್ ಇದ್ದಿದ್ದರಿಂದ ಒಂದು 5,000 6,000 ಏನೋ ಎಕ್ಸ್ಟ್ರಾ ಆಯಿತು. ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿದೆ. 1660 ಸೂಪರ್ ಅಂದರೆ ತುಂಬ ಬೆಸ್ಟು. ಯಾಕಂದರೆ ನಾನು 3050 ಹಾಕ್ಕೊಂಡು ಯೂಸ್ ಮಾಡಿದ್ಮೇಲೆ ನನಗೆ ಏನು ಅಷ್ಟು 1660 ಸೂಪರ್ಗಿಂತ ಬೆಟರ್ ಅಂತ ಅನಿಸ್ಲಿಲ್ಲ. ಅದು 6 GB ಇದೆ, ಇದು 8 GB ಇದೆ. ಸ್ವಲ್ಪ ಒಂದು 10% ಬೆಟರ್ ಇದೆ. ಯಾಕೆಂದರೆ ನಮ್ದು ಅಷ್ಟು ಹೆವಿ ವರ್ಕ್ ಇಲ್ಲ. ನಮ್ಮ ಕ್ರಿಯೇಟರ್ಸ್ಗೆ ಬೇಕಾಗಿರೋದು ಮ್ಯಾಕ್ಸಿಮಮ್ 4 GB 6 GB ಗ್ರಾಫಿಕ್ಸ್ ಕಾರ್ಡ್. 4 GB 6 GB ಗ್ರಾಫಿಕ್ ಕಾರ್ಡ್ ಇದ್ದರೆ ಅದು ತುಂಬ ಆಗೋಯಿತು. ನೆಕ್ಸ್ಟು ಪವರ್ ಸಪ್ಲೈ. ಇದು ಡೀಪ್ ಕೂಲ್ ಕಡೆಯಿಂದ PF650 ಅಂದ್ಬಿಟ್ಟು. ಈ ಬಾಕ್ಸ್ ಮೇಲೆ ಎಲ್ಲೂ MRPಯನ್ನು ಹಾಕಿಲ್ಲ, ಅದಕ್ಕೋಸ್ಕರ ಇದು MRP ಇಗ್ನೋರ್ ಮಾಡ್ತಾಯಿದ್ದೀನಿ. ಇದರ ಆನ್ಲೈನ್ ಪ್ರೈಸ್ ಬಂದುಬಿಟ್ಟು 5,450 ರೂಪಾಯಿ ಇದೆ. ನೆಕ್ಸ್ಟ್ ಇದೊಂದು ಮೌಸ್ ತೊಗೊಂಡಿದ್ದೀನಿ, GM60 ಅಂದ್ಬಿಟ್ಟು. ನನ್ನ ಹತ್ರ ಆಲ್ರೆಡಿ ಒಂದು ಮೌಸ್ ಇತ್ತು, ನಾನು ಇದರಲ್ಲಿ ಇನ್ನೊಂದು ಮೌಸ್ ಬೇಕು ಅಂತ ತೊಗೊಂಡಿದ್ದೀನಿ. ಇದು ಕ್ಯಾಬಿನೆಟ್. ಈ ಕ್ಯಾಬಿನೆಟಲ್ಲಿ ಬಂದು ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ಯಾಬಿನೆಟ್ ಇದು. ಇದರಲ್ಲಿ ಟೋಟಲ್ 4 RGB ಫ್ಯಾನ್ಸ್ ಬರುತ್ತೆ. ಈ ಪ್ರೈಸ್ ರೇಂಜಲ್ಲಿ ಈ ಕ್ಯಾಬಿನೆಟು ತುಂಬ ಬೆಸ್ಟು ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಸೈಡಲ್ಲಿ ಟಫ್ ಆ್ಯಂಡ್ ಗ್ಲಾಸ್ ಬೇರೆ ಇದೆ. ಮತ್ತು ನೀವು ಮದರ್ ಬೋರ್ಡ್ ಪೋರ್ಟ್ಸ್ ಕೂಡ ನೋಡ್ಬೋದು. ನೀವಿಲ್ಲಿ ನೋಡ್ಬೋದು, Zotac ಗೇಮಿಂಗ್ GeForce RTX 3050 ಗ್ರಾಫಿಕ್ಸ್ ಕಾರ್ಡ್. ಇದು ಕ್ರೂಷಿಯಲ್ 250 GB NVMe 2
6 GB ರ್ಯಾಮ್ಸ್ ಮತ್ತು ಪ್ರೊಸೆಸರ್ ವಿತ್ ಸ್ಟಾಕ್ ಕೂಲರ್. ಇದರಲ್ಲಿ ನಾನು ತುಂಬ ಸ್ಟಡಿ ಮಾಡಿ ತುಂಬ ಕಮ್ಮಿ ಪ್ರೈಸಲ್ಲಿ ಬೆಸ್ಟ್ ಪಿ ಸಿ ಬಿಲ್ಡ್ ಮಾಡೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ದಿಸ್ ಈಸ್ ದ ಬೆಸ್ಟ್ ಫಾರ್ ಕ್ರಿಯೇಟರ್ಸ್. 1080p ಆಗಲಿ 4K ಆಗಲಿ ಇದರಲ್ಲಿ ತುಂಬ ಸ್ಮೂತಾಗಿ ಬಟರಿ ಸ್ಮೂತಾಗಿ ಇದರಲ್ಲಿ ಎಡಿಟ್ ಮಾಡ್ಬೋದು. ಇದೇ ವಿಡಿಯೋನ ಎಡಿಟ್ ಮಾಡಿರೋದು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತೀನಿ. ಇದರಲ್ಲಿ ನೀವು ನೋಡ್ಬೋದು ನಾನೇನು ಜಾಸ್ತಿ ಲೇಯರ್ಸ್ ಯೂಸ್ ಮಾಡಿಲ್ಲ, ಒಂದು 3 ರಿಂದ 4 ಲೇಯರ್ಸ್ ಅಷ್ಟೇ ಇದರಲ್ಲಿ ಯೂಸ್ ಆಗಿರೋದು. 5 ನಿಮಿಷ 40 ಸೆಕೆಂಡ್ ವಿಡಿಯೋ ಇದೆ. ಇದನ್ನು ಎಕ್ಸ್ಪೋರ್ಟ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಪೋರ್ಟ್ ಮಾಡಿ ಎಷ್ಟು ಟೈಮಿಂಗ್ಸ್ ಆಗುತ್ತೆ ಅಂತ ಇದರಲ್ಲಿ ತೋರಿಸ್ತೀನಿ. ಹಾರ್ಡ್ವೇರ್ ಎನ್ಕೋಡಿಂಗ್ ಆನ್ ಮಾಡ್ಕೊತಾ ಇದ್ದೀನಿ ಮತ್ತು ಟಾರ್ಗೆಟ್ ಬಿಟ್ ರೇಟ್ 20 Mbps ಇಡ್ತಾ ಇದ್ದೀನಿ. ಜೊತೆಗೆ ಟಾಸ್ಕ್ ಮ್ಯಾನೇಜರ್ ಕೂಡ ಓಪನ್ ಮಾಡ್ಕೊತಿದ್ದೀನಿ. ಇದು ಆಲ್ರೆಡಿ ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇರೋದ್ರಿಂದ 70% ಗ್ರಾಫಿಕ್ಸ್ ಕಾರ್ಡ್ ಯೂಸ್ ಆಗ್ತಾ ಇದೆ. ನೀವಿಲ್ಲಿ ನೋಡ್ಬೋದು ನಾನು ವಿಂಡೋಸ್ 11 ಯೂಸ್ ಮಾಡ್ತಾ ಇದ್ದೀನಿ. ವಿಂಡೋಸ್ 11ಅಲ್ಲಿ ತುಂಬ ಗ್ರಾಫಿಕ್ಸ್ ಕಾರ್ಡ್ ಯೂಸ್ ಆಗುತ್ತೆ. ನೀವು ಅಕಸ್ಮಾತ್ ವಿಂಡೋಸ್ 7 ಆಗಲಿ ವಿಂಡೋಸ್ 10 ಆಗಲಿ ಯೂಸ್ ಮಾಡ್ತಾಯಿದ್ರೆ ವಿಂಡೋಸ್ 10ಅಲ್ಲಿ ನೀವು 1660 ಸೂಪರ್ ಗ್ರಾಫಿಕ್ಸ್ ಕಾರ್ಡ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡ್ಬೋದು. ಯಾವುದೇ ರೀತಿ ಲ್ಯಾಗ್ ಆಗಲಿ ಯಾವುದೇ ರೀತಿ ಫ್ರೇಮ್ ಡ್ರಾಪ್ ಆಗಲಿ ಯಾವುದೂ ಇರೋದಿಲ್ಲ. ನಿಮಗೆ ಓವರಾಲ್ ಒಳ್ಳೆ ಪರ್ಫಾರ್ಮೆನ್ಸ್ 1660 ಸೂಪರಲ್ಲೇ ಕೊಡುತ್ತೆ. 3050ಅಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ, ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ನೀವು ಫ್ಯೂಚರ್ಗೋಸ್ಕರ ತೊಗೊಳ್ಳೋದಾದರೆ ನೀವು 4K ಎಡಿಟಿಂಗ್ ಮಾಡ್ತೀರ ಅನ್ನೋದಾದರೆ 3050 ತೊಗೊಬೋದು, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ನಾನು ನೋಟಿಸ್ ಮಾಡಿದ ಪ್ರಕಾರ ವಿಂಡೋಸ್ 10ಅಲ್ಲಾಗಿದ್ದರೆ CPU ಪರ್ಸೆಂಟೇಜ್ ನೀವು ಇಲ್ಲಿ ನೋಡ್ಬೋದು 20% ಮೇಲೆ ಜಾಸ್ತಿ ಹೋಗ್ತಾ ಇಲ್ಲ. ಅದೇ ವಿಂಡೋಸ್ 10ಅಲ್ಲಾಗಿದ್ದರೆ ಆಲ್ಮೋಸ್ಟು 50%ವರೆಗೂ CPU ಯೂಸ್ ಆಗೋದು, 50% GPU ಯೂಸ್ ಆಗೋದು. ವಿಂಡೋಸ್ 11ಅಲ್ಲಿ ಜಾಸ್ತಿ GPUನೇ ಯೂಸ್ ಆಗ್ತಾಯಿದೆ. ಇಲ್ಲಿ ನೋಡ್ಬೋದು 4 ನಿಮಿಷದಲ್ಲಿ 100% ಆಗಿದೆ. ಅದು ಇನ್ನೂ ಎನ್ಕೋಡಿಂಗ್ಗೋಸ್ಕರ ವೆಯ್ಟಿಂಗ್ ಇದೆ. ಓಕೆ, 10 ಸೆಕೆಂಡ್ಸಲ್ಲಿ ಎನ್ಕೋಡಿಂಗ್ ಆಗಿ ವಿಡಿಯೋ ಎಲ್ಲ ಕ್ಲಿಯರಾಗಿ ಆಗಿದೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು ರ್ಯಾಮ್ ಕೂಡ ಸುಮಾರು 8 GB ಅದರಿಂದ 10 GB ಯೂಸ್ ಆಗಿತ್ತು. ಈ ವಿಡಿಯೋ ಪ್ರಾಪರ್ಟೀಸ್ ನೋಡೋದಾದರೆ 827 MB ಸ್ಟೋರ್ ಆಗಿದೆ ಮತ್ತು ಇದರ ರೆಸೊಲ್ಯೂಷನ್ ಕೂಡ ನೀವು ನೋಡ್ಬೋದು. ಇದೇ ವಿಡಿಯೋನ ಒಮ್ಮೆ ಪ್ಲೇ ಮಾಡಿ ತೋರಿಸ್ತೀನಿ. ನೀವು ನೋಡ್ಬೋದು ಸೇಮ್ ವಿಡಿಯೋ 5 ನಿಮಿಷ 40 ಸೆಕೆಂಡ್ ಇರೋ ವಿಡಿಯೋ ರೆಂಡರ್ ಆಗೋದಕ್ಕೆ ಇಷ್ಟು ಟೈಮ್ ಹಿಡ್ದಿದೆ. ಈ ಕಾಂಪೊನೆಂಟ್ಸು ಇದರಲ್ಲಿ ಏನೇನು ಯೂಸ್ ಮಾಡಿದ್ದೀನಿ ಅನ್ನೋದು ನೋಡೋದಾದರೆ ಇಲ್ಲಿದೆ ಅದರ ಲಿಸ್ಟು. ಮತ್ತು ಆಫ್ಲೈನ್ ಪ್ರೈಸ್ನಲ್ಲಿ GST ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ನಾನಲ್ಲಿ ಪ್ರೈಸ್ ಆಗಿರೋದು ವಿತೌಟ್ GST. ನಾನು ಈ ಪಿ ಸಿ ಬಿಲ್ಡ್ ಮಾಡಬೇಕಾದ್ರೆ ಯಾವುದ್ರ ಮೇಲೂ ₹100 ಕೂಡ ಎಕ್ಸ್ಟ್ರಾ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ನಾನು ಹಳೆ ಮಾನಿಟರ್ನೇ ಮತ್ತು ಹಳೆ ಕೀಬೋರ್ಡ್ನೇ ಇದ್ರ ಜೊತೆ ಸೆಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಕ್ರಿಯೇಟರ್ಸ್ಗೋಸ್ಕರ ಮಾತ್ರ. ಈ ಪಿ ಸಿ ಬಿಲ್ಡಿರೋದು ಕ್ರಿಯೇಟರ್ಸ್ಗೋಸ್ಕರ ಮಾತ್ರ. ಗೇಮಿಂಗ್ ಬೇಕಿದ್ರೆ ಆರಾಮಾಗಿ ಗೇಮ್ ಆಡ್ಬೋದು. ಕ್ರಿಯೇಟರ್ ಪಿ ಸಿ ಮೈಂಡಲ್ಲಿ ಇಟ್ಕೊಂಡು ಈ ಪಿ ಸಿ ಬಿಲ್ಡ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ.